ಇಬ್ರು ಇಷ್ಟೊತ್ತೇನು ಮಾತಾಡ್ತಾ ಇದ್ದಾರೆ? ಓಹ್ ಹೆಲೋ ಡಿಯರ್. ಐ ಮೀನ್ ಶ್ರದ್ಧಾ ಅವರೇ, ಹೇಗಿದ್ದೀರಾ? ಅಲ್ಲಿ ಎಲ್ಲರ ಮುಂದೆ ಮಾತಾಡ್ಸೋದಕ್ಕಾಗಲಿಲ್ಲ. ಐ ಆಮ್ ಸಾರಿ. ಓ ಸಾರಿ. ನಿಮಗೆ ಶೇಕ್ ಹ್ಯಾಂಡ್ ಕೂಡ ಕೊಡೋ ಹಾಗಿಲ್ಲ ಅಲ್ವಾ? ಪಾಪ ನಿಮ್ಮ ಗಂಡ ಹೊಟ್ಟೆ ಹೊರ್ಕೊಂಡು ಸಾಯ್ತಾನೆ. ಏನು ಮಾಡೋದು ಹೇಳಿ, ಒಬ್ಬೊಬ್ರು ಹಣೆ ಬರ ಒಂದೊಂದು ಥರ ಬರ್ಕೊಂಡಿರುತ್ತೆ. ಹೂವು ದೇವ್ರ ತಲೆ ಸೇರಿದ್ರೆ ಪುಣ್ಯ, ಗಿಡದಲ್ಲೇ ಬಾಡೋಗುತ್ತೆ ಅಂದರೆ ಗ್ರಹಚಾರ. ನೀವು ಗಿಡದಲ್ಲಿರೋದಕ್ಕೆ ಡಿಸೈಡ್ ಮಾಡಿರೋ ಹೂವಿನ ಥರ ಕಾಣಿಸ್ತಾ ಇದ್ದೀರಾ. ಸೋ ಸ್ಯಾಡ್. ದಾರಿ ಬಿಡಿ ಪ್ಲೀಸ್. ಅಯ್ಯೋ, ಇದು ನಿಮ್ಮನೆ, ನೀವು ಎಲ್ಲಿ ಬೇಕಾದರೂ ಹೋಗ್ಬೋದು. ಅದನ್ನು ಕೇಳೋದಕ್ಕೆ ನಾನು ಯಾರು? ಏನೋ ಅವತ್ತು ನಿಮ್ಮ ಕೈ ಮುಟ್ಟಿದ್ದಕ್ಕೆ ನಿಮ್ಮ ಗಂಡ ನನಗೆ ಕಪಾಳ ಮೋಕ್ಷ ಮಾಡ್ದ. ಅಯ್ಯೋ ಪಾಪ ಅಂತ ಏನಾದರೂ ಅನಿಸಿ ನನ್ನ ಹತ್ರ ಸಾರಿ ಕೇಳ್ತೀರೇನೋ ಅಂದ್ಕೊಂಡೆ. ಆದರೆ ನೀವು ನೋಡಿದ್ರೆ ಅದೇನೋ ಅಂತಾರಲ್ಲ, ಸಾವಾಸ್ ದೋಷದಿಂದ ಸನ್ಯಾಸಿ ಕೆಟ್ಟ ಅಂತ, ಹಾಗಾಗೋಗಿದ್ದೀರ. ಸೋ ಬ್ಯಾಡ್. ನನ್ನ ಗಂಡ ಅವತ್ತು ಮಾಡಿದ್ದು ಸರಿಯಾಗೇ ಇತ್ತು. ಅವ್ರು ಏನು ಮಾಡಿದ್ರು ಸರಿಯಾಗೇ ಮಾಡ್ತಾರೆ. ಓಹ್, ಇಸ್ ಇಟ್? ನನಗೆ ಗೊತ್ತೇ ಇರಲಿಲ್ಲ. ಅವ್ರ ಹತ್ರ ಮಾತಾಡಿ ಮುಗ್ದಿದ್ರೆ ಹೊರಡ್ಬೋದು ನೀವು. ನಿಮ್ಮನ್ನೆಲ್ಲ ನೋಡಿದ್ರೆ ನನಗೊಂಥರ ಪಾಪ ಅನಿಸುತ್ತೆ. ಏನೋ ಪಾಪ, ಹೇಗಾದರೂ ಮಾಡಿ ಒಂದ್ಸಲಿ ಹೊರಗೆ ಕಳಿಸಿದ್ರೆ ಸಾಕು ಅಂತ ತೀರ್ಮಾನ ಮಾಡಿದವ್ರ ಥರ ಕಾಣಿಸ್ತಿದ್ದೀರಾ. ಇರಲಿ, ಹೊರಗಡೆ ಜಗತ್ತು ತುಂಬ ವಿಶಾಲವಾಗಿದೆ ಶ್ರದ್ಧಾ ಅವರೇ. ಒಂದ್ಸಲ ಕಣ್ಬಿಟ್ಟು ನೋಡಿ. ನನ್ನ ಈ ಪುಟ್ಟ ಜಗತ್ತಲ್ಲಿ ನಾನು ತುಂಬ ಖುಷಿಯಾಗಿದ್ದೀನಿ. ಇದಿಷ್ಟು ಸಾಕು ನನಗೆ. ಹಾಡೋ ಹಕ್ಕಿಗೆ ಕೂಡಲು ಬೆಚ್ಚಗಿರೋದಕ್ಕೆ ಖುಷಿಯಾಗೋದು ಆಸರೆಗೆ ಮರ ಇರೋ ತನಕ ಮಾತ್ರ ಅನ್ನೋದನ್ನ ಮರಿಬೇಡಿ ಶ್ರದ್ಧಾ ಅವರೇ. ಗುಡ್ ಲಕ್. ಇದೇನಿದು? ಶ್ರದ್ಧಾ ಮತ್ತೆ ವಿಕ್ರಾಂತ್ ಮಧ್ಯೆ ಏನೋ ಮಾತುಕತೆ ಆದಾಗಿದೆ. ಅವರಿಬ್ಬರಿಗೂ ಹೇಗೆ ಇಷ್ಟೊಂದು ಲಿಂಕು? ಅದು ಅಲ್ಲದೆ ಶ್ರದ್ಧಾ ರೇಗಾಡ್ತಿರೋ ಥರ ಕಾಣಿಸ್ತಾ ಇತ್ತು. ಏನಿರ್ಬೋದು? ಏನೇ ಊರ್ಮಿ ಹಾಗೆ ನೋಡ್ತಾ ನಿಂತ್ಕೊಂಡಿದ್ಯಾ? ವಿಕ್ರಾಂತ ನೋಡಿ ಕಳ್ದೋಗ್ಬಿಟ್ಯಾ? ಶಟ್ ಅಪ್ ಮಾಮ್. ಈ ಮನೇಲಿ ಏನೇನೋ ಆಗ್ತಾ ಇದೆಯಲ್ಲ, ಅದು ಏನು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಷ್ಟೇ. ಏನೇ ಆಗ್ತಾ ಇದೆ? ಅಲ್ಲ, ಈಗ ಬಂದು ಹೋದ್ನಲ್ಲ, ಅದೇ ಆ ವಿಕ್ರಾಂತ್, ಏನವನು ದೊಡ್ಡ ಬಿಸ್ನೆಸ್ ಮ್ಯಾನು, ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಿಟ್ಟಿರ್ತಾನೆ. ಅಂಥದ್ರಲ್ಲಿ ಶ್ರದ್ಧಾ ಅವನ ಹತ್ರ ಏನೋ ರೇಗೋ ಥರ ಮಾತಾಡ್ತಿದ್ಲು ಅಂದ್ರೆ ಏನರ್ಥ? ಹಾಗೆಲ್ಲ ಏನೂ ಇಲ್ಲ, ಸುಮ್ಮನೆ ಸಾಕು. ಇತ್ತೀಚೆಗೆ ನೀನಂತೂ ಶ್ರದ್ಧಾ ಏನೇ ಮಾಡಿದ್ರು ಅವಳ ಮೇಲೆ ಒಂದು ಅನುಮಾನ ಪಡ್ತಾನೆ ಇರ್ತೀಯ. ಅದೇ ಊರ್ಮಿ, ಅವತ್ತು ಪಾರ್ಟಿಗೆ ಅಂತ ಹೋಗಿದ್ರಲ್ಲ, ಅಲ್ಲಿ ಪರಿಚಯ ಆಗಿರುತ್ತೆ ಅಷ್ಟೇ. ಆ ಥರ ಎಲ್ಲ ಏನೂ ಇಲ್ಲ. ಏನಾದರೂ ಒಂದು ಗೋಳು ಇದ್ದೇ ಇರುತ್ತೆ ನಿಂದು. ಹೌದು, ನಂದೇ ಗೋಳು. ಅದನ್ನ ನಾನೇ ಸರಿ ಮಾಡ್ಕೋಬೇಕು. ಊರ್ಮಿಳ.